ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಗುಡ್ ಆಫ್ಟರ್ನೂನ್ ಎವ್ರಿಬಡಿ. ಇವತ್ತು ನಾವು ಕೆಮ್ಮು ವಿಷಯದ ಬಗ್ಗೆ ಮಾತಾಡೋಣ. ವಾಟ್ ಈಸ್ ಕಾಫ್? ಕಾಫ್ ಬಗ್ಗೆ ಮಾತಾಡೋಣ. ಅದೇ ಕೆಮ್ಮು ಅಂದ್ರೆ ಏನು ಅದ್ರ ಬಗ್ಗೆ. ನಾನು ಡಾಕ್ಟರ್ ಸತೀಶ್ ಚಂದ್ರ ಎಂ ದಡ್ಕೆ. ನಾನು MBBS ಬಿಜಾಪುರಲ್ಲಿ ಮಾಡಿದ್ದೀನಿ. 1996 ಬ್ಯಾಚು. ಆಮೇಲೆ 2008 ಅಲ್ಲಿ MD ಮುಗಿಸಿದ್ದೀನಿ. ಸೊ ಲಾಸ್ಟ್ 20 years ಐ ಬಿನ್ ಪ್ರಾಕ್ಟಿಸಿಂಗ್. ಸೊ ಕೆಮ್ಮು ಬಗ್ಗೆ ಮಾತಾಡೋಣ. ಸೊ ಕೆಮ್ಮು ಅಂದ್ರೆ ಏನು? ಆಕ್ಚುಲಿ ಕೆಮ್ಮು ಕೆಟ್ಟದ ಅಥವಾ ಒಳ್ಳೇದಾ? ಕೆಮ್ಮು ಆಕ್ಚುಲಿ ಟು ಸಮ್ ಎಕ್ಸ್ಟೆಂಟ್ ಏನಂದ್ರೆ ಒಳ್ಳೇದೇ. ಆಕ್ಚುಲಿ ಅಂದ್ರೆ ಪ್ರೊಟೆಕ್ಟ್ ಮಾಡುತ್ತೆ ನಮ್ಗೆ. ಸ್ವಲ್ಪ ಶಾರ್ಟ್ ಡ್ಯೂರೇಷನ್ ಅಲ್ಲಿ ಏನ್ ಮಾಡುತ್ತೆ, ಅದು ಪ್ರೊಟೆಕ್ಟ್ಸ್ ಅವರ್ ಸೆಲ್ಸ್. ಏನಂದ್ರೆ ಈಗ ಏನಾದ್ರೂ ಇರಿಟೇಷನ್ ಬಾಯಲ್ಲಿ ಅಥವಾ ಮೂಗಲ್ಲಿ, ಥ್ರೋಟ್ ಅಲ್ಲಿ, ನಮ್ ಗಂಟ್ಲಲ್ಲಿ ಏನಾದ್ರು ಸಿಕ್ಕಾಕೊಂಡ್ರೆ ಅದನ್ನ ಹೊರಗೆ ಹಾಕಕ್ಕೆ ಕೆಮ್ಮು ಇರುತ್ತೆ. ಅದು ನ್ಯಾಚುರಲ್ ಬಾಡಿ ಕೊಟ್ಟಿರೋ ನಮ್ಗೆ ಪ್ರೊಟೆಕ್ಷನ್ ಮೆಕ್ಯಾನಿಸಮ್ ಅದು ಕೆಮ್ಮು. ಸೊ ಹಾಗಾಗಿ ಏನಾದ್ರೂ ಧೂಳಾಗ್ಲಿ ಅಥವಾ ಏನಾದ್ರೂ ಸ್ಮೋಕ್ ಆಗ್ಲಿ, ಆತರ ಎಲ್ಲ ಏನಾದ್ರೂ ಇದು ಆದ್ರೆ, ಇರಿಟೇಷನ್ ಆದ್ರೆ ನಮ್ಗೆ ಕೆಮ್ಮು ಬಂದ್ಬಿಡುತ್ತೆ ಅಲ್ವಾ. ಸೊ ಅದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ಆಕ್ಚುಲಿ ಏನಾದ್ರೂ ಹೊರಗಡೆ ಇದು ಒಳಗಡೆ ಸಿಕ್ಕಾಕೊಂಡ್ರೆ ಅದನ್ನ ತೆಗಿಯಕ್ಕಂತ ಒಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ಆಕ್ಚುಲಿ ಕಾಫ್ ಕೆಮ್ಮು ಅಂದ್ರೆ ಏನು ಅಂದ್ರೆ ಹೆಂಗೆ ಏಕಾಗುತ್ತೆ? ಸೊ ಏನಂದ್ರೆ ಒಂದ್ ಬಲೂನ್ ತಗೊಳ್ಳಿ. ಬಲೂನ್ ಅಲ್ಲಿ ಏರ್ ತುಂಬಿದಾಗ ತುಂಬಾ ಏರ್ ತುಂಬಿಬಿಡಿ. ಆಮೇಲೆ ಅದನ್ನ ಒಂದ್ ಕಡೆ ಹಿಡ್ಕೊಂಡ್ರೆ ಫುಲ್ ಪ್ರೆಷರ್ ಬಿಲ್ಡ್ ಆಗುತ್ತೆ. ಪ್ರೆಷರ್ ಬಿಲ್ಡ್ ಆದಾಗ ಏನಾಗುತ್ತೆ, ಅಕಸ್ಮಾತ್ ಏನಾದ್ರೂ ಒಂದ್ ಸ್ವಲ್ಪ ಟಚ್ ಆಗ್ಬಿಟ್ರೆ ಬರ್ಸ್ಟ್ ಆಗುತ್ತೆ. ಆ ಪ್ರೆಷರ್ ಅಂದ್ರೆ ಸಡನ್ ಪ್ರೆಷರ್ ಇಂದ ಏನ್ ಸೌಂಡ್ ಬರುತ್ತಲ್ಲ ಆ ತರ. ಹೆಂಗಂದ್ರೆ ಲಂಗ್ಸ್ ಅಲ್ಲಿ ಕೂಡ ಅದೇ ತರ ಕಫ್ ಕೂಡ ಹಂಗೆ. ಅಂದ್ರೆ ಏನಾದ್ರೂ ಇಲ್ಲಿ ನಮ್ಗೆ ಸಿಕ್ಕಾಕೊಂಡ್ರೆ ಫಸ್ಟ್ ಒಳಗಡೆ ನಾವು ದೊಡ್ಡ ಉಸಿರು ತಗೊಂಡು ಪ್ರೆಷರ್ ಬಿಲ್ಡಪ್ ಆಗುತ್ತೆ. ಆಮೇಲೆ ಇಲ್ಲೊಂದು ಎಪಿಗ್ಲಾಟಿಸ್ ಅಂತ ಇರುತ್ತೆ ಏರ್ವೇ ಟ್ರ್ಯಾಕ್ಟ್ ಅಲ್ಲಿ. ಅದು ಏನ್ ಮಾಡುತ್ತೆ, ಆ ಎಪಿಗ್ಲಾಟಿಸ್ ನಮ್ಗೆ ಅದು ಕ್ಲೋಸ್ಡ್ ಇದ್ದಾಗ ಈ ಲಂಗ್ಸ್ ಇಂದ ನಾವು ಜೋರಾಗಿ ಸೌಂಡ್ ಬರೋದು ಅಂದ್ರೆ ವಿ ಟ್ರೈ ಟು ಅದು ಡೈಫ್ರಮ್ ಇಂದ ಒಂದು ಶಕ್ತಿ ಬಂದು ಒಂದು ಕಾಂಟ್ರಾಕ್ಷನ್ ಆಗಿ ಒಂದು ಹೊರಗಡೆ ಹಾಕಕ್ ಟ್ರೈ ಮಾಡುತ್ತೆ. ಆ ಫೋರ್ಸ್ ಇಂದ ಬರೋ ಸೌಂಡ್ಗೆ ಕೆಮ್ಮು ಅಂತೀವಿ. ಸೊ ಅವಾಗ ಅಷ್ಟು ಫೋರ್ಸ್ ಇಂದ ಬರೋದ್ರಿಂದನೇ ನಮಗಷ್ಟು ಜೋರಾಗಿ ಕೇಳಿಸೋದು. ಅದಕ್ಕೆ ಕೆಮ್ಮಂತ ಹೇಳ್ತೀವಿ. ಸೊ ಅದು ಒಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ಕೆಮ್ಮು. ಸೊ ವಾಟ್ ಈಸ್ ಎಕ್ಸಾಕ್ಟ್ಲಿ ಕಫ್? ಸಡನ್ ಎಕ್ಸ್ಪಲ್ಷನ್ ಆಫ್ ಏರ್ ಫ್ರಮ್ ದ ಲಂಗ್ಸ್ ಥ್ರೂ ದ ಎಪಿಗ್ಲಾಟಿಸ್ ಅಟ್ ಅನ್ ಎಕ್ಸ್ಟ್ರೀಮ್ಲಿ ಫಾಸ್ಟ್ ಸ್ಪೀಡ್ ಅಂತ ಹೇಳ್ತೀವಿ. ಅಂಡ್ ಇಟ್ಸ್ ರಿಫ್ಲೆಕ್ಸ್. ಲೈಕ್ ಹೆಂಗಂದ್ರೆ ನಮ್ಗೆ ಏನಾದ್ರು ಕಣ್ಣಿನ ಮುಂದೆ ಏನಾದ್ರು ಬಂದ್ರೆ ಬ್ಲಿಂಕ್ ಹೆಂಗ್ ಮಾಡ್ತೀವಿ, ಅಥವಾ ಮೂಗಲ್ಲಿ ಏನಾದ್ರು ಇದು ಆದ್ರೆ ಸ್ನೀಸಿಂಗ್ ಹೆಂಗ್ ಬರುತ್ತೆ, ಸೀನ್ ಹೆಂಗ್ ಬರುತ್ತೆ, ಆತರ ಇದು ಕೂಡ ಲಂಗ್ಸ್ ಇಂದ ಒಂದು ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇಂದ ಒಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್. ಸೊ ಅದಕ್ಕೆ ಪ್ರೊಟೆಕ್ಷನ್ ಗೆ ಅಂತ ಹೇಳ್ತೀವಿ. ಸೊ ಇಟ್ಸ್ ಅ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ಲೈಕ್ ಬ್ಲಿಂಕಿಂಗ್ ಅಂಡ್ ಸ್ನೀಸಿಂಗ್ ಆತರ. ಸೊ ಕಫ್ is part of nature body's natural cleaning system. Anything that enters body which is non self, ಅಂದ್ರೆ ಬಾಡಿಯಲ್ಲಿ ತನ್ನದೇ ಆಗದೆ ಇರೋ ಒಂದು ಏನಾದ್ರೂ ಒಳಗಡೆ ಸಿಕ್ಕಾಕೊಂಡ್ರೆ ಅದನ್ನ ಹೊರಗಡೆ ಹಾಕಕ್ಕೆ ಪ್ರೊಟೆಕ್ಷನ್ ಗೆ ನಾವು ಅದನ್ನ ಕೆಮ್ಮಂತ ಹೇಳ್ತೀವಿ. ಇನ್ ಕೇಸ್ ಆಫ್ ಕಫ್, when something irritates your airway, your throat, lungs or tubes carrying air in and out, your body automatically triggers a cough to get rid of it. ಅದು ಏನಂದ್ರೆ ಒಂದು ಇರಿಟೆಂಟ್, ಬಾಡಿಯಲ್ಲಿ ಏನಾದ್ರು ಇರಿಟೆಂಟ್ ಸಿಕ್ಕಾಕೊಂಡ್ಬಿಟ್ರೆ, ಲೈಕ್ ಏನಾದ್ರು ಡಸ್ಟ್ ಇರ್ಬೋದು ಅಥವಾ ಸ್ಮೋಕ್ ಇರ್ಬೋದು. ಮತ್ತೆ ತುಂಬಾ ಜನರಿಗೆ ಈ ಪೋಲನ್ಸ್ ಅಲರ್ಜಿ ಇರುತ್ತೆ, ಆಗ್ ಬರಲ್ಲ. ಪೋಲನ್ಸ್ ಅಂದ್ರೆ ಇನ್ಹೇಲ್ ಮಾಡ್ಬಿಟ್ರೆ, ಅಂದ್ರೆ ಪೋಲನ್ಸ್ ಅಂದ್ರೆ ಏನು, ಹೂವಿಂದ ಇದು ಏರ್ ಅಲ್ಲಿ ಅದು ಅದರದ್ದು ಪೋಲನ್ಸ್ ಬರುತ್ತೆ. ಹೂಗಳದ್ದು ಬೆಂಗಳೂರಲ್ಲಂತೂ ತುಂಬಾ ಜಾಸ್ತಿ, ಯಾಕಂದ್ರೆ ಇಟ್ಸ್ ಅ ವೆರಿ ಗಾರ್ಡನ್ ಸಿಟಿ. ಸೊ ಅಲ್ಲಿ ತುಂಬಾ ಪೋಲನ್ಸ್, ಅದು ಇರಿಟೇಷನ್ ಆದ್ರೆ ಅದನ್ನೆಲ್ಲ ಹೊರಗೆ ಹಾಕಕ್ಕೆ ಇವೆಲ್ಲ. ಮತ್ತೆ ಕೆಲವೊಂದ್ಸರಿ ಜರ್ಮ್ಸ್ ಆಗ್ಬೋದು, ಬ್ಯಾಕ್ಟೀರಿಯಾ ಆಗ್ಬೋದು ಅಥವಾ ವೈರಸಸ್ ಆಗ್ಬೋದು. ಏನಾದ್ರು ಇನ್ಫೆಕ್ಷನ್ ಆದ್ರೆ ಅದನ್ನೆಲ್ಲ ಹೊರಗೆ ಹಾಕಕ್ಕೆ ಸೊ ನಮ್ಗೆ ಒಂದು ಬಾಡಿ ಪ್ರೊಟೆಕ್ಷನ್ ಮೆಕ್ಯಾನಿಸಮ್ ಅದಕ್ಕೆ ಹೊರಗೆ ಹಾಕಕ್ಕೆ ಇರೋ ಒಂದು ಇದನ್ನೇ ಕೆಮ್ಮು ಅಂತ ಹೇಳ್ತೀವಿ. ಸೊ ಏನ್ ಫೇಸಸ್ ಆಫ್ ಕಾಫ್ ಏನು, ಯಾವ ತರ ಫೇಸಸ್ ಕಾಫ್ ಇರುತ್ತೆ ಅಂದ್ರೆ ಒಂಥರ ನೋಡಿ, ಈಗ ಫಿಲ್ಲಿಂಗ್ ದ ಬಲೂನ್, ಸೀಲಿಂಗ್ ದ ಬಲೂನ್ ಅಂಡ್ ದ ಬರ್ಸ್ಟ್. ಫಿಲ್ಲಿಂಗ್ ದ ಬಲೂನ್ ಅಂದ್ರೆ ಹೆಂಗೆ, ಫಸ್ಟ್ ಯು ಟೇಕ್ ಅ ಡೀಪ್ ಬ್ರೆತ್ ಜಸ್ಟ್ ಲೈಕ್ ಬ್ಲೋವಿಂಗ್ ದ ಏರ್ ಇನ್ ಟು ಬಲೂನ್. ನಮ್ ಚೆಸ್ಟ್ ಊದ್ಕೊಳ್ಳುತ್ತೆ, ಅಂದ್ರೆ ಡೈಫ್ರಮ್ ಕಾಂಟ್ರಾಕ್ಷನ್ ಆಗಕ್ ಶುರು ಮಾಡುತ್ತೆ. ಫಸ್ಟ್ ಚೆಸ್ಟ್ ಬಂದಾಗ ಅವಾಗ ಏರ್ ಬಿಲ್ಡಪ್ ಆಗುತ್ತೆ, ಪ್ರೆಷರ್ ಬಿಲ್ಡಪ್ ಆಗುತ್ತೆ. ಅಂಡ್ ಅವಾಗ ಲಾಟ್ ಆಫ್ ಏರ್ ವಿಲ್ ಬಿ ದೇರ್ ಇನ್ ದ ಚೆಸ್ಟ್. ಅವಾಗ ಏನಾಗುತ್ತೆ, ಸೀಲ್ ದ ಬಲೂನ್, ಎಪಿಗ್ಲಾಟಿಸ್ ಕ್ಲೋಸ್ ಆಗಿರುತ್ತೆ, ಏರ್ ಗೇಟ್ ಅಂತ ಹೇಳ್ತೀವಿ. ಇವರ್ ವೋಕಲ್ ಕಾರ್ಡ್ಸ್, ಆಮೇಲೆ ಎಪಿಗ್ಲಾಟಿಸ್. ಅವಾಗ ಮತ್ತೆ ಸಡನ್ ಆಗಿ ಫುಲ್ ಫೋರ್ಸ್ಫುಲ್ ಬರ್ಬೇಕಾದ್ರೆ ಇರಿಟೇಷನ್ ನ ಡೈಫ್ರಮ್ ಕಾಂಟ್ರಾಕ್ಟ್ ಆದಾಗ ಅವಾಗ ಅಪೋಸಿಟ್ ಟು ದ ಕ್ಲೋಸ್ಡ್ ಏರ್ವೇ ಗ್ಲಾಟಿಸ್ ಆದ ಅವಾಗ ಬರೋ ಶಬ್ದಕ್ಕೆ ನಾವು ಕೆಮ್ಮ ಅಂತ ಹೇಳ್ತೀವಿ. ಆಮೇಲೆ ಸೊ ಅದಕ್ಕೆ ಅಷ್ಟೊಂದು ಶಬ್ದ ಬರೋದು, ಅಂದ್ರೆ ದ ಬರ್ಸ್ಟ್ ಆದಂಗ ಬಲೂನ್ ಹೆಂಗೆ ಬರ್ಸ್ಟ್ ಆಗಿ ಶಬ್ದ ಕೇಳಿಸುತ್ತಲ್ಲ ಆತರ. ಆಮೇಲೆ ಇದರಲ್ಲಿ ಕಾಫ್ ಪ್ರಕಾರಗಳು ಯಾವುದು, ಕೆಮ್ಮಿನ ಪ್ರಕಾರಗಳು ಅಂದ್ರೆ
ಡಿಪೆಂಡಿಂಗ್ ಆನ್ ದ ಈಗ ಕಫ ಬರ್ತಾ ಇದೆ ಅದಕ್ಕೆ ವೆಟ್ ಕಾಫ್ ಅಂತ ಹೇಳ್ತೀವಿ. ಕಫನೇ ಬರ್ತಾ ಇಲ್ಲ, ಬರೀ ಒಣ ಕೆಮ್ಮು ಬರ್ತಾ ಇದೆ, ಅದಕ್ಕೆ ಒಣ ಕೆಮ್ಮು ಅಂತ ಹೇಳ್ತೀವಿ. ಇಟ್ಸ್ ಡ್ರೈ ಕಾಫ್ ಆರ್ ವೆಟ್ ಕಾಫ್. ಬೇಸ್ಡ್ ಆನ್ ಎಷ್ಟು ಡ್ಯೂರೇಷನ್ ಇಂದ ಇದೆ ನನಗೆ ಕೆಮ್ಮು, ಅಂದ್ರೆ ತುಂಬಾ ಸ್ವಲ್ಪದೇ ದಿವಸ ಆಯ್ತು, ಅದಕ್ಕೆ ಅಕ್ಯೂಟ್ ಕಾಫ್ ಅಂತ ಹೇಳ್ತೀವಿ. ತುಂಬಾ ದಿವಸ ಅಥವಾ ತುಂಬಾ ವಾರಗಳು, 8 ವಾರ ಮೇಲೆ ಆತರ ಇದ್ದಾಗ ಏನು ಅಂದ್ರೆ ಕ್ರೋನಿಕ್ ಕಫ್ ಅಂತಾನು ಹೇಳ್ತೀವಿ. ಸೊ ಮತ್ತೆ ಈಗ ವೆಟ್ ಕಾಫ್ ಅಂತಾನು ಹೇಳ್ತೀವಿ. ಮತ್ತೆ ಇನ್ಫೆಕ್ಷನ್ ಯಾವ ರೀತಿ ಆಗಿರುತ್ತೆ, ನನಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆಯಾ, ವೈರಲ್ ಇನ್ಫೆಕ್ಷನ್ ಆಗಿದೆಯಾ, ಅಥವಾ ಕೆಲವೊಂದ್ಸರಿ ಏನು ಇನ್ಫೆಕ್ಷನ್ ಆಗಿರಲ್ಲ, ಅಲರ್ಜಿಕ್ ಕಾಫ್ ಅಂತಾನು ಇರುತ್ತೆ. ಸೊ ಆತರ ಬೇಸ್ಡ್ ಆನ್ ದ ಇನ್ಫೆಕ್ಷನ್ ಕೂಡ ನಾವು ಸಪರೇಟ್ ಮಾಡ್ತೀವಿ. ಅಂದ್ರೆ ಬ್ಯಾಕ್ಟೀರಿಯಲ್ ಕಾಫ್ ಇರ್ಬೋದು, ವೈರಲ್ ಕಾಫ್ ಇರ್ಬೋದು, ಅಥವಾ ಅಲರ್ಜಿಕ್ ಕಾಫ್ ಇರ್ಬೋದು. ಆತರ ಇದನ್ನ ಡಿಫ್ರೆನ್ಶಿಯೇಟ್ ಮಾಡ್ತೀವಿ. ಸೊ ವೆಟ್ ಕಾಫ್ ಅಂದ್ರೆ ಏನು? ವೆಟ್ ಕಾಫ್ ಆಲ್ಸೋ ನೋನ್ ಆಸ್ ಪ್ರೊಡಕ್ಟಿವ್ ಕಾಫ್ ಬಿಕಾಸ್ ದೇ ಪ್ರೊಡ್ಯೂಸ್ ಸಮಥಿಂಗ್ ಮ್ಯೂಕಸ್, ಅಂದ್ರೆ ಮ್ಯೂಕಸ್ ಬರುತ್ತೆ ನಮ್ಮ ಹೊರಗಡೆ. ಆಕ್ಚುಲಿ ಬಾಡಿಯಲ್ಲಿ ಮ್ಯೂಕಸ್ ಪ್ರೊಡ್ಯೂಸ್ ಆಗುತ್ತೆ, ಏನಾದ್ರೂ ಇರಿಟೆಂಟ್ ಒಳಗಡೆ ಹೋದ್ಮೇಲೆ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳಕ್ಕೆ ಮ್ಯೂಕಸ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಬಟ್ ತುಂಬಾ ಮ್ಯೂಕಸ್ ಬಾಡಿಯಲ್ಲಿ ಆದಾಗ, ಲಂಗ್ಸ್ ಅಲ್ಲಿ ಆದಾಗ ಏನಾಗುತ್ತೆ, ಅದು ಮ್ಯೂಕಸ್ ಎನಿಥಿಂಗ್ ಅದನ್ನು ಪ್ರೊಡ್ಯೂಸ್ ಆಗುತ್ತೆ, ಅದನ್ನು ಹೊರಗೆ ಬರಲೇಬೇಕು. ಸೊ ಜಾಸ್ತಿ ಮ್ಯೂಕಸ್ ಆದಾಗ ಏರ್ವೇ ಟ್ರ್ಯಾಕ್ಟ್, ಬ್ರಾಂಕೈ ಇರುತ್ತೆ, ಆಮೇಲೆ ಇಲ್ಲಿ ಏರ್ವೇ ಟ್ರ್ಯಾಕ್ಟ್ ಇರುತ್ತೆ, ಅದೆಲ್ಲ ಎಲ್ಲ ಕಡೆ ತುಂಬ್ಕೊಳಕ್ ಶುರು ಮಾಡುತ್ತೆ. ಅವಾಗ ನಮ್ಗೆ ವೀಸಿಂಗ್ ಶುರು ಆಗುತ್ತೆ, ಬ್ರೀದಿಂಗ್ ಡಿಫಿಕಲ್ಟಿ ಶುರು ಆಗುತ್ತೆ, ಉಸಿರಾಡಕ್ ಕಷ್ಟ ಆಗುತ್ತೆ. ಅದನ್ನೆಲ್ಲ ತರಕ್ಕೆ ನಾವು ಮತ್ತೆ ಮ್ಯೂಕೋಲೈಟಿಕ್ಸ್ ಅಥವಾ ಇನೇಲರ್ಸ್ ಮತ್ತೆ ನೆಬುಲೈಸರ್ಸ್ ಎಲ್ಲ ಕೊಟ್ಬಿಟ್ಟು ಅದನ್ನ ಸರಿ ಮಾಡ್ಬೇಕಾಗತ್ತೆ. ಅಂದ್ರೆ ಟು ಸರ್ಟನ್ ಎಕ್ಸ್ಟೆಂಟ್ ಮ್ಯೂಕಸ್ ಹೆಲ್ಪ್ ಆಗುತ್ತೆ ವೆಟ್ ಕಾಫ್ ಅಲ್ಲಿ. ಬಟ್ ಅದು ಜಾಸ್ತಿ ಆದಾಗ ಲಂಗ್ಸ್ ಅಲ್ಲಿ ತುಂಬ್ಕೊಂಡ್ಬಿಟ್ಟು ಅದು ಸ್ಟಾರ್ಟ್ಸ್ ಕಾಸಿಂಗ್ ಅಬ್ಸ್ಟ್ರಕ್ಷನ್, ಅಂದ್ರೆ ವೀಸಿಂಗ್ ಪ್ರೊಡ್ಯೂಸ್ ಆಗುತ್ತೆ, ಆ ತರ ಎಲ್ಲ. ಸೊ ಅಕ್ಯೂಟ್ ಸ್ಟೇಜ್ ಅಲ್ಲಿ ಇದ್ದಾಗ ಒಮ್ಮೊಮ್ಮೆ ಅದನ್ನ ಅಕ್ಯೂಟ್ ಬ್ರಾಂಕೈಟಿಸ್ ಅಂತಾನೆ ಹೇಳ್ತೀವಿ. ತುಂಬಾ ಕ್ರೋನಿಕ್ ಆಗಿ ಬಂದಾಗ ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್. ಒಬ್ಬೊಬ್ರು ತುಂಬಾ ಸ್ಮೋಕ್ ಮಾಡ್ತಾ ಇರ್ತಾರೆ, ತಂಬಾಕು ತಗೋತಾ ಇರ್ತಾರೆ, ಅದರಿಂದ ಏನಾಗುತ್ತೆ, ಇಟ್ ಇಟ್ ಸೆಲ್ಫ್ ಕಾಸಸ್ ಬ್ರಾಂಕೋಸ್ಪಾಸಮ್, ಅಂದ್ರೆ ಲಂಗ್ಸ್ ಅಲ್ಲಿ ಸ್ಪ್ಯಾಸಮ್ ಆಗುತ್ತೆ, ನಾಳಗಳು ಇದು ಆಗ್ತವೆ. ಅಂತ ಜಾಗದಲ್ಲಿ ತುಂಬಿದಾಗ ಸೊಯ್ ಸೊಯ್ ಸೌಂಡ್ ಬರ್ತಾನೆ ಇರುತ್ತೆ, ಕೆಮ್ಮು ಕೂಡ ಬರ್ತಾನೆ ಇರುತ್ತೆ. ಕ್ರೋನಿಕ್ ಸಿಒಪಿಡಿ ಅಂತ ಹೇಳ್ತೀವಿ, ಅಥವಾ ಅಕ್ಯೂಟ್ ಬ್ರಾಂಕೈಟಿಸ್ ಅಲ್ಲಿ ಕೂಡ ಆಗುತ್ತೆ. ಅಕ್ಯೂಟ್ ಬ್ರಾಂಕೈಟಿಸ್ ಇನ್ಫೆಕ್ಷನ್ಸ್ ಅಲ್ಲಿ ಕೂಡ ನಮಗೆ ಕೆಮ್ಮು ತುಂಬಾ ಇರುತ್ತೆ. ಸೊ ಅದು ಸ್ವಲ್ಪ ಶಾರ್ಟ್ ಡ್ಯೂರೇಷನ್ ಅಥವಾ ಲಾಂಗ್ ಡ್ಯೂರೇಷನ್, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ವೆಟ್ ಕಾಫ್ ಯೂಶುವಲಿ ಮೀನ್ಸ್ ಯುವರ್ ಬಾಡಿ ಇಸ್ ಪ್ರೊಡ್ಯೂಸಿಂಗ್ ಮೋರ್ ಮ್ಯೂಕಸ್ ದೆನ್ ನಾರ್ಮಲ್. ದಿಸ್ ಇಸ್ ಆಫನ್ ಅ ಸೈನ್ ಆಫ್ ಇನ್ಫೆಕ್ಷನ್ ಆರ್ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ದ ಎಕ್ಸೆಸ್ ಮ್ಯೂಕಸ್ ಹೆಲ್ಪ್ಸ್ ಟ್ರ್ಯಾಪ್ ದ infectious organisms and prevent them from spreading deeper into your system. But as mucus builds up your lungs and chest, it can block your airways. Coughing in this case clears the congestion. Okay, ಬಟ್ ನಾವು ಹೆಲ್ಪ್ ಮಾಡ್ಲೇಬೇಕಾಗತ್ತೆ, ಯಾಕಂದ್ರೆ ಅವಾಗ ತುಂಬಾನೇ ಇದು ಆದ್ರೆ ಮತ್ತೆ ಬ್ರಾಂಕೋಡೈಲೇಟರ್ಸ್ ಎಲ್ಲ ಕೊಟ್ಟು ಮ್ಯೂಕೋಲೈಟಿಕ್ಸ್ ಕೊಟ್ಟು ಅದನ್ನ ಕರಗಿಸ್ಬೇಕಾಗತ್ತೆ. ದೆನ್ ದ ಪೇಷಂಟ್ ವಿಲ್ ಬಿ ಈಸಿ ಟು ಬ್ರಿಂಗ್ ಇಟ್ ಔಟ್ ಥ್ರೂ ದ ಕಾಫ್ ಮೆಕ್ಯಾನಿಸಮ್. ಆ ತರ ಇದು ಆಗುತ್ತೆ. ಕಾಸಸ್ ಏನೇನು ವೆಟ್ ಕಾಫ್ಗೆ ಕಾರಣಗಳು ಏನು? ಕಾಸಸ್ ಆಫ್ ಕಾಮನ್ ಕೋಲ್ಡ್ ಆಗಿರಬಹುದು, ಫ್ಲೂ ಆಗಿರಬಹುದು, ಇದು ಕಾಮನ್ ಕೋಲ್ಡ್ ಫ್ಲೂ ಮೋಸ್ಟ್ ಇಂಪಾರ್ಟೆಂಟ್ ಕಾಸ್. ಬ್ರಾಂಕೈಟಿಸ್ ಅದೇ ಅಕ್ಯೂಟ್ ಆಗಿರ್ಬೋದು, ಕ್ರೋನಿಕ್ ಬ್ರಾಂಕೈಟಿಸ್ ಆಗಿರ್ಬೋದು. ಆಮೇಲೆ ನಿಮೋನಿಯಾ, ವೆರಿ ಸೀರಿಯಸ್ ಲಂಗ್ ಕಂಡೀಷನ್ ಅದು. ನಿಮೋನಿಯಾ ಅಂದ್ರೆ ಬ್ಯಾಕ್ಟೀರಿಯಲ್ ಅಥವಾ ಲಂಗ್ಸ್ ಅಲ್ಲಿ ಇನ್ಫೆಕ್ಷನ್, ಒಂದು ಲಂಗ್ಸ್ ಒಂದು ಭಾಗ ಇನ್ಫೆಕ್ಟ್ ಆಗಿ ಹೋಗ್ಬಿಡುತ್ತೆ, ಸಾಲಿಡಿಫಿಕೇಶನ್ ಆಗಕ್ ಶುರು ಮಾಡುತ್ತೆ. ಸೊ ಅದನ್ನ ನಿಮೋನಿಯಾ ಅಂತ ಹೇಳ್ತೀವಿ. ಇಟ್ಸ್ ಒನ್ ಆಫ್ ದ ಸೀರಿಯಸ್ ಕಂಡೀಷನ್ಸ್. ಅಂದ್ರೆ ಅದು ಸ್ಪ್ರೆಡ್ ಆಗಿ ಫುಲ್ ಲಂಗು ಇನ್ವಾಲ್ವ್ ಆಗ್ಬಹುದು, ಅವಾಗ ಕಫ ಜಾಸ್ತಿ ಆಗುತ್ತೆ. ಸೊ ನಿಮೋನಿಯಾ ಕ್ಯಾನ್ ಲೀಡ್ ಟು ರೆಸ್ಪಿರೇಟರಿ ಫೇಲ್ಯೂರ್ ಆಲ್ಸೋ, ಅಂದ್ರೆ ಅವಾಗ ಆಕ್ಸಿಜನ್ ರಿಕ್ವೈರ್ಮೆಂಟ್ ಕೂಡ ಬೇಕಾಗಬಹುದು ನಮ್ಗೆ. ಸೊ ಅವಾಗ ನಮ್ಗೆ ಈ ವೆಟ್ ಕಫ್ ಅಲ್ಲಿ ಕೆಮ್ಮು ಎಷ್ಟು ಬರುತ್ತೋ ಅಷ್ಟು ಕಫ ಬರಕ್ಕೆ ಈಸಿ ಆಗುತ್ತೆ ವಿತ್ ಅಸಿಸ್ಟೆಡ್ ಟ್ರೀಟ್ಮೆಂಟ್. ಅಂದ್ರೆ ತುಂಬಾ ಜಾಸ್ತಿ ಇದ್ರೆ ಡಾಕ್ಟರ್ ಹತ್ರ ಸಲಹೆ ತಗೊಂಡಾಗ ಅದನ್ನ ಟ್ರೀಟ್ಮೆಂಟ್ ಕೊಟ್ಟಾಗ ಅದ್ರ ಜೊತೆಗೆ ಕೆಮ್ಮು ಜೊತೆಗೆ ಇದು ಮ್ಯೂಕೋಲೈಟಿಕ್ಸ್ ಎಲ್ಲ ಮತ್ತೆ ಬ್ರಾಂಕೋಡೈಲೇಟರ್ ಕೊಟ್ಟಾಗ ಕಫ ಬರಕ್ ತುಂಬಾ ಈಸಿ ಆಗುತ್ತೆ. ಸೊ ಆಮೇಲೆ ಬೇರೆ ಕಾಸಸ್ ಏನೇನು? ಸಿಒಪಿಡಿ ಅಂತ ಹೇಳ್ತೀವಿ, ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್. ಅಂದ್ರೆ ತುಂಬಾ ವರ್ಷಗಳಿಂದ ಅವ್ರಿಗೆ ವೀಸಿಂಗು, ಉಸಿರಾಡಕ್ ಕಷ್ಟ. ನೀವು ಓಲ್ಡ್ ಏಜ್ ಅವ್ರನ್ನ ನೋಡಿರ್ಬೋದು, ಅಥವಾ ಒಬ್ಬೊಬ್ರು ಮಿಡ್ಲ್ ಏಜ್ ಅವರನ್ನೇ ತುಂಬಾ ವರ್ಷ ಸ್ಮೋಕ್ ಮಾಡಿರ್ತಾರೆ, ತುಂಬಾ ಇದು ತಂಬಾಕು ತಗೊಂಡಿರೋ ಸೇವನೆ ಮಾಡಿರ್ತಾರೆ. ಸೊ ಅದರಿಂದ ಏನಾಗುತ್ತೆ, ಅವ್ರಿಗೆ ಲಂಗ್ಸ್ ಅಲ್ಲಿ ಬ್ರಾಂಕೋಸ್ಪಾಸಮ್ ಬಂದು ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ ಹೇಳ್ತೀವಿ. ಅದರಲ್ಲಿ ಕೂಡ ಎಂಫೈಸೀಮಾ ಮತ್ತೆ ಕ್ರೋನಿಕ್ ಬ್ರಾಂಕೈಟಿಸ್ ಅಂತ 2 ತರ ವೆರೈಟಿ ಇದಾವೆ. ಸೊ ಅವು ಎರಡರಲ್ಲಿ ಕೂಡ ಈ ತರ ವೆಟ್ ಕಾಫ್ ಬರ್ಬೋದು. ಅಂಡ್ ಇನ್ನೊಂದು ಮೇಜರ್ ಇಂಪಾರ್ಟೆಂಟ್ ಕಾಸ್ ಏನಂದ್ರೆ ಹಾರ್ಟ್ ಫೇಲ್ಯೂರ್. ಹಾರ್ಟ್ ಫೇಲ್ಯೂರ್ ಅಂದ್ರೆ ಹೃದಯ ಫೇಲ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ
ರೈಟ್ ಇದು ಏನಾಗುತ್ತೆ ಲಂಗ್ಸ್ ಅಲ್ಲಿ ತುಂಬಾ ದಿವಸ COPD ಅಂತ ಹೇಳಿದ್ನಲ್ಲ, ಅದರಲ್ಲಿ ಕಫ ಜಾಸ್ತಿ ಆಗಿ ಮತ್ತೆ ಬ್ರಾಂಕೋಸ್ಪಾಸಮ್ ಆಗಿ ರೈಟ್ ಹಾರ್ಟ್ ಅಲ್ಲಿ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ. ರೈಟ್ ಹಾರ್ಟ್ ಮತ್ತೆ ಲಂಗ್ಸ್ ಎರಡು ಪ್ಯೂರಿಫಿಕೇಶನ್ಗೆ ಹೆಲ್ಪ್ ಮಾಡ್ತಾ ಇರುತ್ತೆ. ಲಂಗ್ಸ್ ಪ್ಯೂರಿಫೈ ಮಾಡಿಬಿಟ್ಟು ರೈಟ್ ಹಾರ್ಟ್ ಇಂದ ಲಂಗ್ಸ್ ಗೆ ಬ್ಲಡ್ ಬಂದು ಪ್ಯೂರಿಫಿಕೇಶನ್ ಆಗಿ ಲೆಫ್ಟ್ ಲಂಗಿಗೆ ಹೋಗುತ್ತೆ. ಆ ಮೆಕ್ಯಾನಿಸಮ್ ಕೆಟ್ಟ ಹೋದಾಗ ಹಾರ್ಟ್ ಅಲ್ಲಿ ಪ್ರೆಷರ್ ಜಾಸ್ತಿ ಆದಾಗ ರೈಟ್ ಹಾರ್ಟ್ ಲಂಗ್ಸ್ ಅಲ್ಲಿ ಕಂಜೆಷನ್ ಆಗುತ್ತೆ, ಲಂಗ್ಸ್ ಅಲ್ಲಿ ನೀರು ತುಂಬಿಕೊಳ್ಬಹುದು. ಸೊ ಅದು ಕೂಡ ಹಾರ್ಟ್ ಫೇಲ್ಯೂರ್ ಇಂದ ಇದು. ಸೊ ಅದು ರೈಟ್ ಹಾರ್ಟ್ ಫೇಲ್ಯೂರ್ COPD ಅಲ್ಲಿ ಆಗೋದು. ಇವನ್ ಲೆಫ್ಟ್ ಹಾರ್ಟ್ ಫೇಲ್ ಆದ್ರೂ ಕೂಡ ಲಂಗ್ಸ್ ಅಲ್ಲಿ ನೀರು ತುಂಬ್ಕೋಬಹುದು ಆತರ. ಸೊ ಎರಡೂನು ಕಂಜೆಸ್ಟಿವ್ ಕಾರ್ಡಿಯಕ್ ಫೇಲ್ಯೂರ್ ಅಂತ ಹೇಳ್ತೀವಿ, ಅದರಲ್ಲಿ ಕೂಡ ವೆಟ್ ಕಾಫ್ ಆಗ್ಬಹುದು. ಸೊ ಎರಡು ಹಾರ್ಟ್ ಫೇಲ್ಯೂರ್ ಒನ್ ಆಫ್ ದ ಕಾಮನ್ ಕಾಸಸ್ ಆಫ್ ಇದು. ಅಂದ್ರೆ ಇದಕ್ಕೆಲ್ಲಾನು ಡಾಕ್ಟರ್ ಸಲಹೆ ತಗೊಂಡು ಚೆನ್ನಾಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಎಲ್ಲದಕ್ಕೂ ಈಸಿಯಾಗಿ ಅವರು ಟ್ರೀಟ್ಮೆಂಟ್ ಇದು ಆಗುತ್ತೆ, ಫುಲ್ ಟ್ರೀಟ್ ಆಗ್ತಾರೆ. ಬಟ್ ತುಂಬಾ ದಿವಸ ಬಿಟ್ರೆ ದೆನ್ ಇಟ್ ಮೇ ಗೋ ಇಂಟು, ಯಾಕಂದ್ರೆ ಲಂಗ್ಸ್ ಅಂದ್ರೆ ಬ್ರೀದಿಂಗ್ ಅಲ್ವಾ, ಸೊ ರೆಸ್ಪಿರೇಟರಿ ಪ್ರಾಬ್ಲಮ್ ಆಗುತ್ತೆ. ಅಂದ್ರೆ ಆಕ್ಸಿಜನ್ ರಿಕ್ವೈರ್ಮೆಂಟ್ ಏನಾದ್ರು ಜಾಸ್ತಿ ಆಗ್ಬಿಟ್ರೆ ದೆನ್ ಪೇಷಂಟ್ ಆಕ್ಸಿಜನ್ ಮೇಲೆ ಹೋಗ್ಬೇಕಾಗತ್ತೆ. ಮತ್ತೆ ಕೆಲವೊಂದು ಡಿವೈಸಸ್ ಇದಾವೆ, ಅವೆಲ್ಲ ಬೈಪ್ಯಾಪ್ ಮಷೀನು, ಅವೆಲ್ಲ ಕಾನ್ಸ್ಟೆಂಟ್ ಆಗಿ ತಗೋತಾ ಇರ್ಬೇಕಾಗತ್ತೆ ಒಬ್ಬೊಬ್ರಿಗೆ, ಓಲ್ಡ್ ಏಜ್ ಅವ್ರಿಗೆ. ಮತ್ತೆ ಒಬ್ಬೊಬ್ರಿಗೆ ಸ್ನೋರಿಂಗ್ ಎಲ್ಲ ಇರ್ಬೋದು, ನೋಡಿದಿರ ನೀವು, ತುಂಬಾ ಸ್ನೋರಿಂಗ್ ಇರ್ತಾರಲ್ಲ ಅವ್ರಿಗೆ ಕೂಡ ಕೆಲವೊಂದ್ಸರಿ ಈ ತರ COPD ಆಗೋ ಚಾನ್ಸಸ್ ಇರ್ತವೆ. ಅಂದ್ರೆ ಈ ತರ ಕಾಫು ಮತ್ತೆ ಇದು ತುಂಬಾ ಕಾಮನ್ ಅವರಿಗೆ. ಅಂದ್ರೆ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿ ಅಂತ ಹೇಳ್ತೀವಿ, ಅವ್ರಿಗೂ ಕೂಡ ಈ ತರ ಎಲ್ಲ ಸಿಂಪ್ಟಮ್ಸ್ ಬರುತ್ತೆ. ಅವರು ಕೂಡ ಕೆಲವೊಂದ್ಸರಿ ಸ್ಲೀಪ್ ಸ್ಟಡಿ ಅಂತ ಇರುತ್ತೆ, ಅವ್ರಿಗೆಲ್ಲ ಮಾಡಿಸ್ಬೇಕಾಗತ್ತೆ. ಅದರಲ್ಲಿ ಬೈಪ್ಯಾಪ್ ಮಷಿನ್ ಬೇಕಾ, ಆಕ್ಸಿಜನ್ ಬೇಕಾ ಎಲ್ಲ ಗೊತ್ತಾಗುತ್ತೆ. ಯಾಕಂದ್ರೆ ಅವ್ರಿಗೆ ರಿಪೀಟೆಡ್ ಕಾಫು, ಉಸಿರಾಡಕ್ ಕಷ್ಟ ಆಗೋದು, ಆತರ ಕಾಮನ್ ಸಿಂಪ್ಟಮ್ಸ್ ಬರ್ತಾನೆ ಇರುತ್ತೆ. ಸೊ ಇವೆಲ್ಲ ವೆಟ್ ಕಾಫ್ ಆಗಕ್ಕೆ ಕಾರಣಗಳು. ಇನ್ನು ಡ್ರೈ ಕಾಫ್ ಅಂದ್ರೆ ಏನು? ಇದು ಒಂಥರ ಅಪೋಸಿಟ್, ಅಂದ್ರೆ ಜಸ್ಟ್ ಇರಿಟೇಷನ್ ಇರುತ್ತೆ. ಡ್ರೈ ಕಫ್ ತುಂಬಾ ಜನರಿಗೆ ನಾವು ಕಾಮನ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಯಾವಾಗಲೂ ತುಂಬಾ ಫಾಸ್ಟ್ ಆಗಿ ನೀರು ಕುಡಿಯಕ್ ಹೋದಾಗ ಸಡನ್ ಆಗಿ ಸಿಕ್ಕಾಕೊಳ್ಳೋದು, ಅಥವಾ ಊಟ ಮಾತಾಡ್ತಿರ್ಬೇಕಾದ್ರೂ ಕೆಮ್ಮು ಬರುತ್ತೆ, ಸಡನ್ ಆಗಿ ಇಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ದೆನ್ ದಟ್ ರಿಫ್ಲೆಕ್ಸ್ ಟು ಬ್ರಿಂಗ್ ಔಟ್ ಫ್ರಮ್ ದ ಏರ್ವೇ ಟ್ರ್ಯಾಕ್ಟ್, ಅದಕ್ಕೆ ಡ್ರೈ ಕಫ್ ತುಂಬಾ ಸರಿ ನೋಡಿದೀವಿ ಅದು. ಸೊ ಇಟ್ಸ್ ಅ ಪ್ರೊಟೆಕ್ಟಿವ್ ಡ್ರೈ ಕಫ್. ಸೊ ಡ್ರೈ ಕಫ್ ಇಸ್ ಆಫನ್ ಡಿಸ್ಕ್ರೈಬ್ಡ್ ಆಸ್ ಅ ಟ್ರಿಕ್ಕಿ or scratchy feeling in your throat or airways. The key thing about dry cough is that it's dry, meaning that when you cough, nothing much comes up, no phlegm or no mucus. ಅಂದ್ರೆ ಒಣದೇ ಇರುತ್ತೆ, ಅಂದ್ರೆ ಇಟ್ಸ್ ಹೆಚ್ಚು ಕಮ್ಮಿ ಇದು ಪ್ರೊಟೆಕ್ಟಿವ್ ಆಗಿರುತ್ತೆ. ಬಟ್ ಕೆಲವೊಂದು ಕಾಸಸ್ ಅಲ್ಲಿ ಇದನ್ನು ಇರಬಹುದು. ಸೊ ಕಾರಣಗಳೇನು? ವೆನ್ ಯುವರ್ ಏರ್ವೇಸ್ ಆರ್ ಲಂಗ್ಸ್ ಆರ್ ಇನ್ಫ್ಲೇಮ್ಡ್, a tricky irritated feeling causes you to cough. So what causes dry cough? ಏನು ಕಾರಣಗಳು? ಅಲರ್ಜಿ, ಎಸ್ಪೆಷಲಿ ಅಲರ್ಜಿ ತುಂಬಾ ಇಂಪಾರ್ಟೆಂಟ್ ಕಾಸ್. ಲೈಕ್ ಪೋಲನ್ ಅಲರ್ಜಿ, ಡಸ್ಟ್ ಅಲರ್ಜಿ, ಪೆಟ್ ನ ಸಾಕಿರ್ತೀರ, ಅದರಲ್ಲಿಂದ ಡ್ಯಾಂಡ್ರಫ್ ಬರ್ತಾ ಇರುತ್ತೆ, ಅದ್ರದ್ದು ಇದನ್ನೆಲ್ಲ ಬರ್ತಾ ಇರುತ್ತೆ. ಸೊ ಇದನ್ನು ತುಂಬಾ ಇರಿಟೇಷನ್ ಆಗ್ಬೋದು. ಇಟ್ಸ್ ಅಂದ್ರೆ ನಮ್ ಬಾಡಿ ರಿಯಾಕ್ಟ್ ಮಾಡುತ್ತೆ ಆತರ ಇದಕ್ಕೆಲ್ಲ. ಸೊ ಅದಕ್ಕೆ ಡ್ರೈ ಕಾಫ್ ಆಗುತ್ತೆ. ಅಸ್ತಮಾ ತುಂಬಾ ಇಂಪಾರ್ಟೆಂಟ್, ಅಂದ್ರೆ ಚೈಲ್ಡ್ಹುಡ್ ಅಸ್ತಮಾ, ಲೇಟ್ ಆನ್ಸೆಟ್ ಅಸ್ತಮಾ ತುಂಬಾ ಇದಾವೆ. ಸೊ ಇನ್ಫ್ಲೇಮ್ಡ್ ಏರ್ವೇಸ್ ಅಂದ್ರೆ ಅಲ್ಲಿ ಏನಾಗುತ್ತೆ, ಸ್ವಲ್ಪ ಇನ್ಫ್ಲಮೇಷನ್ ಆಗ್ಬಿಟ್ಟು ಸ್ವಲ್ಪ ಬ್ರಾಂಕೋಸ್ಪಾಸಮ್ ತರ ಆಗುತ್ತೆ, ಟ್ರಿಗರ್ಸ್ ಆಗುತ್ತೆ, ಕಾಫ್ ಟ್ರಿಗರ್ ಆಗುತ್ತೆ, ಎಸ್ಪೆಷಲಿ ನೈಟ್ ಅಲ್ಲಿ, ಆಮೇಲೆ ಕೋಲ್ಡ್ ಕ್ಲೈಮೇಟ್ ಅಲ್ಲಿ. ಅಂಡ್ ಒಬ್ಬೊಬ್ರಿಗೆ ಫಿಸಿಕಲ್ ಆಕ್ಟಿವಿಟಿ ಮಾಡಿದ್ಮೇಲೂ ಎಕ್ಸಾಗರೇಟ್ ಆಗುತ್ತೆ. ಸೊ ಈ ಆಸ್ತಮಾ ಇದ್ದವ್ರಿಗೆ. ಸೊ ಅವಾಗ ಅಲ್ಲೂ ತುಂಬಾ ಡ್ರೈ ಕಾಫ್ ಇರುತ್ತೆ. ಮತ್ತೆ ಬ್ರಾಂಕೈಟಿಸ್, ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳಿದ್ನಲ್ಲ, ಆತರ ಆಫನ್ ಸ್ಟಾರ್ಟ್ಸ್ ವಿತ್ ಅ ಡ್ರೈ ಇರಿಟೇಟಿಂಗ್ ಕಫ್ ಬಿಫೋರ್ ಮ್ಯೂಕಸ್ ಸ್ಟಾರ್ಟ್ಸ್ ಟು ಅಪಿಯರ್. ಇನಿಷಿಯಲಿ ಡ್ರೈ ಆಗಿರುತ್ತೆ, ದೆನ್ ಲೇಟರ್ ಫಾರ್ಮ್ಸ್ ಮ್ಯೂಕಸ್ ಬರಕ್ ಶುರು ಆಗುತ್ತೆ. ಇರಿಟೆಂಟ್ಸ್ ಇಂದ ಏರ್, ಎಲ್ಲೋ ಓಡಾಡ್ತಾ ಇರ್ತೀವಿ, ಅವಾಗ ಒಂದು ಸಡನ್ ಆಗಿ ಏನೋ ಸ್ಮೆಲ್, ಪರ್ಫ್ಯೂಮ್, ಸ್ಮೋಕು, ಕೆಮಿಕಲ್ ಏನೋ ಸ್ಮೆಲ್ ತಗೊಂಡು ಟ್ರಿಕಲ್ ಆಗ್ಬಿಡುತ್ತೆ, ಅವಾಗ ಸಡನ್ ಆಗಿ ನಮ್ಗೆ ಕೆಮ್ಮು ಬರಕ್ ಶುರು ಆಗುತ್ತೆ. ಆಮೇಲೆ ಆಸಿಡ್ ರಿಫ್ಲೆಕ್ಸ್ ಡಿಸೀಸ್, ಇದು ಅಂತೂ ತುಂಬಾ ಇಂಪಾರ್ಟೆಂಟ್ ಕಾಸ್. ಅಂದ್ರೆ ಆಸಿಡಿಟಿ ಅಂತ ಹೇಳ್ತೀವಲ್ಲ, ಇದು ಎಸ್ಪೆಷಲಿ ಮಕ್ಕಳಲ್ಲಿ ಅಂತೂ, ಚಿಕ್ಕ ಮಕ್ಕಳಲ್ಲಿ ಕೆಮ್ಮಿಗೆ ಬೇರೆ ಕಾರಣನೇ ಇರಲ್ಲ, ಬರೀ ಆಸಿಡ್ ರಿಫ್ಲೆಕ್ಸ್ ಇಂದಾನೆ ತುಂಬಾ ಜನರಿಗೆ ಕೆಮ್ಮು ಬರ್ತಾ ಇರುತ್ತೆ, ಒಣ ಕೆಮ್ಮು ಇರುತ್ತೆ. ಆಂಟಿಬಯೋಟಿಕ್, ಆಂಟಿಬಯೋಟಿಕ್ ಅದೆಲ್ಲ ಕೊಟ್ಟಿರ್ತಾರೆ, ಬಟ್ ಕಡಿಮೆನೇ ಆಗಲ್ಲ. ಸಿಂಪಲ್ ಆಸಿಡಿಟಿ ಟ್ರೀಟ್ಮೆಂಟ್ ಮತ್ತೆ ಆಸಿಡಿಟಿ ಆಗದಂಗ್ ನೋಡ್ಕೊಳ್ಳುವಂತ ಕೆಲವೊಂದು ವಿಧಾನಗಳನ್ನ ಮಕ್ಕಳಲ್ಲಿ ಪಾಲಿಸಿದ್ರೆ ತುಂಬಾ ಜನರಿಗೆ ಕೆಮ್ಮೆ ಹೊರಟೋಗ್ಬಿಡುತ್ತೆ. ಆಸಿಡ್ ರಿಫ್ಲೆಕ್ಸ್ ಡಿಸೀಸ್ ಅಂತ ಹೇಳ್ತೀವಿ, ಗ್ಯಾಸ್ಟ್ರೋ ಇಸೋಫಿಜಿಯಲ್ ರಿಫ್ಲೆಕ್ಸ್ ಡಿಸೀಸ್ ಅಂತಾನು GERD ಅಂತ ಕಾಮನ್ ಆಗಿ ಹೇಳ್ತೀವಿ. ತುಂಬಾ ಮಕ್ಕಳಿಗೆ ಇದು ಡ್ರೈ ಕಫ್ ಮಾಡಕ್ಕೆ ಕಾರಣ.
ಓಕೆನಾ. ಸರ್ಟನ್ ಕೆಲವೊಂದು ಮೆಡಿಸಿನ್ಸ್ ತಗೊಂಡ್ರು ಕೂಡ ಡ್ರೈ ಆಫ್ ಆಗುತ್ತೆ. ಅಂದ್ರೆ ಬಿ ಅಲ್ಲಿ ಕೆಲವೊಂದು ಮೆಡಿಸಿನ್ ಇದಾವೆ, AC ಇನ್ಹಿಬಿಟರ್ಸ್ ಅಂತ ಹೇಳ್ತೀವಿ. ಸೊ ಅವೆಲ್ಲ ತಗೊಂಡ್ರು ಕೂಡ ಅದರದ್ದು ಸೈಡ್ ಎಫೆಕ್ಟ್. ಇನ್ನು ಬೇರೆ ಕೆಲವೊಂದು ಇರ್ತವೆ, ಅದನ್ನು ಕೂಡ ಕೆಲವೊಬ್ರಿಗೆ ಆಗದೆ ಬರ್ಬೋದು, ಆಗಂಗಿಲ್ಲ ಕೆಲವೊಂದು ಮೆಡಿಸಿನ್ಸ್, ಅದರಿಂದನೂ ಕೂಡ ಕಫ್ ಆಗ್ಬೋದು. ಪೋಸ್ಟ್ ನೇಸಲ್ ಡ್ರಿಪ್ ಅಂದ್ರೆ ಮ್ಯೂಕಸ್ ಡ್ರಿಪ್ಪಿಂಗ್ ಡೌನ್ ದ ಬ್ಯಾಕ್ ಆಫ್ ಯುವರ್ ಥ್ರೋಟ್ ಕ್ಯಾನ್ ಲೀಡ್ ಟು ಕಾನ್ಸ್ಟಂಟ್ ಥ್ರೋಟ್ ಕ್ಲಿಯರಿಂಗ್. ಅಂದ್ರೆ ಮೂಗಲ್ಲಿ ತುಂಬಾ ಬ್ಲಾಕೇಜ್ ಆಗ್ಬಿಟ್ಟು ಆಮೇಲೆ ಇದು ಆಗ್ತಾ ಇರುತ್ತೆ, ಡ್ರಿಪ್ ಆಗ್ತಾ ಇರುತ್ತೆ. ಸೊ ಅದರಿಂದನೂ ಕೂಡ ಇರಿಟೇಟೆಡ್ ಕಫ್ ಕಂಟಿನ್ಯೂಸ್ ಆಗಿ ತುಂಬಾ ದಿವಸವರೆಗೂ ಬರ್ಬೋದು. PND, ಪೋಸ್ಟ್ ನೇಸಲ್ ಡ್ರಿಪ್ ಅಂತ ಹೇಳ್ತೀವಿ. ಇನ್ನೊಂದು ಇಂಪಾರ್ಟೆಂಟ್ ಕಾಸ್ ಸ್ಮೋಕಿಂಗ್, ತುಂಬಾ ಇಂಪಾರ್ಟೆಂಟ್ ಕಾಸ್. ಇಟ್ಸ್ ಅ ಮೇಜರ್ ಇಂಪಾರ್ಟೆಂಟ್ ಕಾಸ್ ಫಾರ್ ಯುವರ್ ಥ್ರೋಟ್ ಇರಿಟೇಷನ್. ಆಮೇಲೆ ಸ್ಮೋಕಿಂಗ್ ಅಲ್ಲಿ ಪ್ಯಾಸಿವ್ ಅಂದ್ರೆ ನಾನ್ ಸ್ಮೋಕ್ ಮಾಡ್ತಾ ಇಲ್ಲ ಆದ್ರೂ ಯಾಕೆ ಬರ್ತಾ ಇದ್ದಾನೆ, ನಾನ್ ಸ್ಮೋಕ್ ಮಾಡೋರ್ ಪಕ್ಕದಲ್ಲಿ ನಿಂತಾಗ ಕೂಡ ಅದು ಪ್ಯಾಸಿವ್ ಸ್ಮೋಕಿಂಗ್ ಇವನ್ ಮೋರ್ ಡೇಂಜರಸ್, ಅಲ್ಲೂ ಕೆಮ್ಮು ಬಂದೇ ಬರುತ್ತೆ. ಇಟ್ ಆಲ್ಸೋ ಅಫೆಕ್ಟ್ಸ್ ಅವರ್ ಲಂಗ್. ಸೊ ಪ್ಯಾಸಿವ್ ಸ್ಮೋಕಿಂಗ್ ಅನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ಸ್ಮೋಕ್ ಮಾಡೋರ್ ಸವಾಸ ಅದ್ರ ಹತ್ರ ಇರಬಾರ್ದು. ಸೊ ದಟ್ ಈಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್. ವೋಕಲ್ ಕಾರ್ಡ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ. ಇಲ್ಲಿ ವೋಕಲ್ ಕಾರ್ಡ್ಸ್ ಇರುತ್ತೆ, ನಮ್ಮ ಶಬ್ದ ಇದು ಎಲ್ಲ ಶಬ್ದ ಮಾಡಕ್ಕೆ ತುಂಬಾ ಇಂಪಾರ್ಟೆಂಟ್ ಆರ್ಗನ್ ಅದು. ಅದರಲ್ಲಿ ಏನಾದ್ರು ಡಿಸ್ಫಂಕ್ಷನ್ ಬಂದ್ರೆ ಕೂಡ ಕಾಫ್ ಬರುತ್ತೆ. ವೂಪಿಂಗ್ ಕಾಫ್ ಅಂತ ಒಂದು ಬ್ಯಾಕ್ಟೀರಿಯಲ್ ಪರ್ತಿಸುಸ್ ಅಂತ ಒಂದು ಇನ್ಫೆಕ್ಷನ್ ಅದು. ಅಲ್ಲಿನ ಬಂದ್ರೆ ತುಂಬಾ ಲಾಂಗ್ ಬೌಟ್ಸ್ ಆಫ್ ಬರ್ತಾನೆ ಇರುತ್ತೆ, ಕಂಟಿನ್ಯೂಸ್ ಒಂಥರ ಸೌಂಡ್ ತುಂಬಾ ಹಾರ್ಶ್ ಆಗಿರುತ್ತೆ. ಸೊ ಬರ್ತಾನೆ ಇರುತ್ತೆ, ಅದಕ್ಕೆ ವೂಫಿಂಗ್ ಕಾಫ್ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಅದು ಕಂಡು ಬಂದ್ರೆ ಅದನ್ನ ಪರ್ತಿಸುಸ್ ಇರ್ಬೋದು, ಅದಕ್ಕೆ ಟ್ರೀಟ್ಮೆಂಟ್ ಬೇಕಾಗುತ್ತೆ. If your symptoms continue, it is important to identify the exact cause so the doctors can treat it appropriately. ಸೊ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಆಮೇಲೆ ವೆಟ್ ಕಫ್, ಡ್ರೈ ಕಫ್ ಹೆಂಗ್ ಡಿಫ್ರೆನ್ಶಿಯೇಟ್ ಮಾಡ್ತೀರಾ ಅಂದ್ರೆ, ಡ್ರೈ ಕಫ್ ಏನಾಗುತ್ತೆ, ಟಿಕ್ಲಿಂಗ್ ಸೆನ್ಸೇಷನ್ ಇರುತ್ತೆ ಯಾವಾಗಲೂ ಥ್ರೋಟ್, ಮತ್ತೆ ಮ್ಯೂಕಸ್ ಬರಲ್ಲ, ಅದಕ್ಕೆ ಡ್ರೈ ಕಫ್. ವೆಟ್ ಕಾಫ್ ಏನಿದೆಲ್ಲ ಫ್ಲೆಮ್ ಅಥವಾ ಮ್ಯೂಕಸ್ ಬಂದೇ ಬರುತ್ತೆ. ಕ್ಲಾಸಿಫಿಕೇಶನ್ ಆಫ್ ಕಾಫ್ ಬೇಸ್ಡ್ ಆನ್ ಡ್ಯೂರೇಷನ್, ಅಕ್ಯೂಟ್ ಕಾಫ್ ಮತ್ತೆ ಕ್ರೋನಿಕ್ ಕಾಫ್. ಅಕ್ಯೂಟ್ ಅಂದ್ರೆ ಶಾರ್ಟ್ ಡ್ಯೂರೇಷನ್, ಸ್ವಲ್ಪನೇ ದಿವಸ, ಅಂದ್ರೆ 8 weeks ಒಳಗಡೆ ಅಥವಾ 2 weeks ಒಳಗಡೆ ಆಕ್ಚುಲಿ ಅಕ್ಯೂಟ್ ಕಾಫ್. ಬಟ್ 2 to 8 weeks ಸಬ್ ಅಕ್ಯೂಟ್ ಅಂತಾನು ಹೇಳ್ತೀವಿ. ಸೊ ಅಕ್ಯೂಟ್ ಕಫ್ ಅಂದ್ರೆ ಸಡನ್ ಆಗಿ ಸ್ಟಾರ್ಟ್ ಆಗಿರೋದು, ಎಷ್ಟು ದಿವಸದಿಂದ ಕೆಮ್ಮಿದೆ, ಒಂದ್ 4-5 ದಿವಸದಿಂದ, ಒಂದು ವಾರ, ಆತರ ಇದ್ದಾಗ ಅಕ್ಯೂಟ್ ಸಿಂಪ್ಟಮ್ಸ್ ನೋಡಿ. ಆನ್ ಅಕ್ಯೂಟ್ ಕಫ್ ಒನ್ ದಟ್ ಕಮ್ಸ್ ಸಡನ್ಲಿ and usually lasts for less than 3 weeks. Think about catching a cold. You might develop a cough that hangs around for a week and then often gradually goes away. ಅಂದ್ರೆ ಸ್ವಲ್ಪನೇ ಇರುತ್ತೆ. ಇನ್ನು ಕಾಸಸ್ ಆಫ್ ಅಕ್ಯೂಟ್ ಕಾಫ್ ಏನೇನು ಕಾಮನ್ ಕೋಲ್ಡ್ ಇರ್ಬೋದು, ಫ್ಲೂ ಇರ್ಬೋದು, ಸೀಸನಲ್ ಅಲರ್ಜಿ ಇರ್ಬೋದು, ಅಸ್ತಮಾ ಇರ್ಬೋದು. ಅಸ್ತಮಾದಲ್ಲಿ ಫ್ಲೇರ್ ಅಪ್ ಆಗುತ್ತೆ ಏನೋ ಒಂದು ಕಾರಣದಿಂದ. ಸೊ ಇದರಿಂದ ಅಕ್ಯೂಟ್ ಕಾಸಸ್ ಆಫ್ ಕಾಫ್ ಆಗುತ್ತೆ, ಆಯ್ತಾ. ಸೊ ನಾವು ವೆನ್ ಶುಡ್ ಯು ಮೋರ್ ಕನ್ಸರ್ನ್ಡ್ about and when it is accompanied by other symptoms like fever ಬರ್ತಾ ಇದೆ, ಚೆಸ್ಟ್ ಪೇನ್ ಬರ್ತಾ ಇದೆ, ಆಮೇಲೆ ಬ್ರೆತ್ಲೆಸ್ನೆಸ್ ಬರ್ತಾ ಇದೆ, ತುಂಬಾ ಇಂಪಾರ್ಟೆಂಟ್ ಕಾಸಸ್. ಅವಾಗ ಏನಂದ್ರೆ ಬೇರೆ ಬೇರೆ ಕಾರಣಗಳು ಇರ್ತವೆ. ಚೆಸ್ಟ್ ಪೇನ್ ಬರ್ತಿದ್ರೆ ಕೆಲವೊಂದ್ಸರಿ ನ್ಯೂಮೋಥೊರಾಕ್ಸ್ ಅಂತ ಹೇಳ್ತೀವಿ, ಅವೆಲ್ಲ ತುಂಬಾನೇ ಆಗ್ತಿದ್ರೆ ಇದು ಮಾಡ್ಬೇಕಾಗುತ್ತೆ. ಆಮೇಲೆ ಬ್ರೀದಿಂಗ್ ಡಿಫಿಕಲ್ಟಿ ಕೂಡ ನ್ಯೂಮೋಥೊರಾಕ್ಸ್ ಅಲ್ಲಿ ಆಗ್ಬೋದು, ನ್ಯೂಮೋನಿಯಾದಲ್ಲಿ ಆಗ್ಬೋದು. ಸೊ ಇವೆಲ್ಲ ಫೀವರ್ ಅಲ್ಲೂ ಕೂಡ ನ್ಯೂಮೋನಿಯಾದಲ್ಲಿ ಆಗ್ಬೋದು. ಸೊ ಅದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಒನ್ ಮಸ್ಟ್ ಪೇ ಅಟೆನ್ಷನ್ ಟು ದ ಸೌಂಡ್ ಆಫ್ ದ ಕಫ್. ಅಂದ್ರೆ ವೆಟ್ ಇದೆಯಾ, ಡ್ರೈ ಇದೆಯಾ, ಸ್ಕ್ರಾಚ್ ಇದೆಯಾ, ಹೋರ್ಸ್ ಇದೆಯಾ, ಅಥವಾ ಬಾರ್ಕಿಂಗ್ ಸೌಂಡ್ ಇದೆಯಾ, ಎಲ್ಲ ನೋಡ್ಕೋಬೇಕು. ಆಮೇಲೆ ಊಫಿಂಗ್ ಇದ್ರೆ ಪರ್ತುಸುಸ, ಆಗ್ಲೇ ಹೇಳಿದೀನಿ. ಕ್ರೋನಿಕ್ ಕಫ್ ಅಂದ್ರೆ ಲಾಂಗ್ ಡ್ಯೂರೇಷನ್ ಕಫ್. ಎಷ್ಟು ಪ್ರೆಸೆಂಟ್ ಫಾರ್ ಲಾಂಗ್ ಟೈಮ್, ಇಟ್ ಇಸ್ ಕನ್ಸಿಡರ್ಡ್ ಲಾಸ್ಟ್ ಫಾರ್ 8 weeks or longer in adults. If cough is present for 3 to 8 weeks in children, it is called a subacute cough. ಸಿಂಪ್ಟಮ್ಸ್ ಆಫ್ ಕ್ರೋನಿಕ್ ಕಫ್ ಅಂದ್ರೆ ಕ್ರೋನಿಕ್ ಅಲ್ಲಿ ಯಾವ ತರ ಸಿಂಪ್ಟಮ್ಸ್ ಇರುತ್ತೆ ಅಂದ್ರೆ, ಈಗ 8 weeks ಮೇಲೆ ಹೋದ್ರೆ ಸಿಂಪ್ಟಮ್ಸ್ ಯಾವ ತರ ಇತ್ತು, ಸ್ಟಾರ್ಟಿಂಗ್ ರನ್ನಿ ನೋಸು, ಸ್ಟಫಿ ನೋಸ್ ಇರುತ್ತೆ, ಫೀಲಿಂಗ್ ಆಫ್ ಲಿಕ್ವಿಡ್ ಅಂದ್ರೆ ಟ್ರಿಕಲ್ ಆಗೋದು ಬರ್ತಾನೆ ಇರುತ್ತೆ, ಅದು ಪೋಸ್ಟ್ ನೇಸಲ್ ಡ್ರಿಪ್ ಅಲ್ಲಿ. ಕ್ಲಿಯರಿಂಗ್ ಥ್ರೋಟ್ ಯಾವಾಗಲೂ ಇರಿಟೇಷನ್ ಆಗ್ತಾ ಇರುತ್ತೆ, ನಮಗೆ ಸೋರ್ ಥ್ರೋಟ್ ಆಗ್ತಾನೆ ಇರುತ್ತೆ, ಕೆಮ್ಮು ಬರ್ತವೆ. ಆಮೇಲೆ ಸೌಂಡ್ ಚೇಂಜ್ ಆಗೋದು ಇಂಪಾರ್ಟೆಂಟ್, ಹೋರ್ಸ್ನೆಸ್ ಆಫ್ ವಾಯ್ಸ್, ವೀಸಿಂಗ್ ಬರಕ್ ಶುರು ಆಗುತ್ತೆ ಒಬ್ಬೊಬ್ರಿಗೆ. ಆಮೇಲೆ ಬ್ರಾಂಕೈಟಿಸ್ ಆಗ್ಲಿ, COPD ಆಗ್ಲಿ ವೀಸಿಂಗ್ ಬರಕ್ ಶುರು ಆಗುತ್ತೆ, ಅದು ಶಾರ್ಟ್ನೆಸ್ ಆಫ್ ಬ್ರೆತ್, ಉಸಿರಾಡಕ್ ಕಷ್ಟ ಆಗೋದು. ಆಮೇಲೆ ಹಾರ್ಟ್ ಬರ್ನ್ ಆಗೋದು, ಎದೆ ಉರಿ ಆಗೋದು, ಇವೆಲ್ಲಾನು. ಸೊ ಹಾರ್ಟ್ ಬರ್ನ್ ಆಗ್ಲೂ ಹೇಳಿದೀನಿ, ಆಸಿಡ್ ರಿಫ್ಲೆಕ್ಸ್ ಡಿಸೀಸ್ ಅಂದ್ರೆ ಇದು ಗ್ಯಾಸ್ಟ್ರೋಇಸೋಫೇಜಿಯಲ್ ರಿಫ್ಲೆಕ್ಸ್ ಡಿಸೀಸ್ ಅಂತ, ಅದರಲ್ಲಿ ಕೂಡ ಆಗುತ್ತೆ. ಇನ್ ರೇರ್ ಕೇಸಸ್ ಯಾವಾಗಲೂ ಬ್ಲಡ್ ಬರುತ್ತೆ. ಸೊ ಬ್ಲಡ್ ಬಂದಾಗ ಬ್ಲಡ್ ಬರೋ ಕಾರಣಗಳು TB ಇರಬಹುದು, ಅಥವಾ ಜಸ್ಟ್ ಏನಾದ್ರು ಸಿಂಪಲ್ ಗ್ಯಾಸ್ಟ್ರೈಟಿಸ್ ಅಲ್ಲೂ ಬ್ಲಡ್ ಬರ್ಬೋದು, ಅಥವಾ ಏನಾದ್ರು ಲಿವರ್ ಡಿಸೀಸ್ ಬೇರೆ ಕಾರಣಗಳಿಂದನೂ ಕೆಮ್ಮಲ್ಲಿ ಬ್ಲಡ್ ಬರ್ಬೋದು. ಸೊ
ಅಂದ್ರೆ ಮತ್ತೇನಂದ್ರೆ ಕ್ರೋನಿಕ್ ಕಾಫ್ ಇರುತ್ತಲ್ಲ, ಎಕ್ಸಾಕ್ಟ್ ಕಾಸ್ ಕಂಡಿಡಿದು ಅದರದ ಕಾರಣ ಏನು ಕಂಡಿಡಿದು ಟ್ರೀಟ್ಮೆಂಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಬಟ್ ಎಸ್ಪೆಷಲಿ COPD ಬ್ರೋಂಕೈಟಿಸ್ ಅಲ್ಲಿ ಅಂದ್ರೆ ತಾತ್ಕಾಲಿಕವಾಗಿ ಕಡಿಮೆ ಆಗುತ್ತೆ. ಯಾಕಂದ್ರೆ ಅವ್ರದ್ದು ಲಂಗ್ಸ್ ಡ್ಯಾಮೇಜ್, ಸ್ಮೋಕಿಂಗ್ ಅದರಿಂದ ತುಂಬಾ ಡ್ಯಾಮೇಜ್ ಆಗಿರುತ್ತೆ. ಸೊ ಅವ್ರಿಗೆ ಎಪಿಸೋಡಿಕ್ ಆಗಿ ಮತ್ತೆ ರಿಪೀಟೆಡ್ ಅಟ್ಯಾಕ್ ಎಪಿಸೋಡ್ಸ್ ಬರ್ತಾನೆ ಇರ್ತವೆ. ಸೊ ಆತರ ಬಟ್ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಕ್ಲಾಸಿಫಿಕೇಶನ್ ಬೇಸ್ಡ್ ಆನ್ ಈಗ ಬ್ಯಾಕ್ಟೀರಿಯಾನ ವೈರಸ್ ಅದರಲ್ಲಿ ಹೆಂಗ್ ಕ್ಲಾಸಿಫೈ ಮಾಡ್ತೀರಿ? ಸೊ ಬ್ಯಾಕ್ಟೀರಿಯಾ ಮತ್ತೆ ಏನಂದ್ರೆ ಈಗ ಕಫ ಟೆಸ್ಟ್ ಕಳಿಸ್ತೀವಿ ಅದನ್ನೆಲ್ಲ, ಬ್ಯಾಕ್ಟೀರಿಯಾದಲ್ಲಿ ಇದೆಯಾ ವೈರಸ್ ಅಲ್ಲಿ ಇದೆಯಾ ನೋಡಕ್ಕೆ. ಈಗ ವೈರಲ್ ಕಾಫ್ ಅಂದ್ರೂ ನಿಮ್ಗೆ ವೆರಿ ಸಿಂಪಲ್ ಅಂದ್ರೆ ಈಗ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡಿದೀವಿ. ಕೋವಿಡ್ ಅಲ್ಲಿ ವೈರಲ್ ಕಾಸು ಮತ್ತೆ ತುಂಬಾ ವೈರಸಸ್ ಆರ್ ನೋನ್ ಟು ಕಾಸ್ ಕಾಫ್. ಸೊ ಈ ಫ್ಲೂ ಅಂತ ಹೇಳ್ತೀವಿ. ಸೊ ಅದಕ್ಕೆಲ್ಲ ವ್ಯಾಕ್ಸಿನ್ ತಗೋತಾ ಇರ್ತೀವಿ. ಆಮೇಲೆ ನಿಮೋನಿಯಾ, ಬ್ಯಾಕ್ಟೀರಿಯಲ್ ಒಂದು ನಿಮೋನಿಯಾ ಇರುತ್ತೆ, ಅದರಲ್ಲಿ ಕೂಡ ವ್ಯಾಕ್ಸಿನೇಷನ್ ಬರ್ತಾ ಇದೆ, ಅದನ್ನು ಟ್ರೀಟ್ಮೆಂಟ್ಗೆ ತಗೋಬಹುದು. ಸೊ ಅದು DNA ವೈರಸ್, RNA ವೈರಸ್ ಎಲ್ಲ ಕಂಡಿಡಿಯಕ್ಕೆ ಎಲ್ಲ ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಕೋವಿಡ್ ಕೂಡ ನಿಮ್ಗೆ ಗೊತ್ತು, ಅದರಲ್ಲಿ ತುಂಬಾ ಕೆಮ್ಮು ಬಂತು. ಇಟ್ ವಾಸ್ ವೆರಿ ಟಿಪಿಕಲ್ ಆಫ್ ವೈರಲ್ ಕಾಫ್. ಆಮೇಲೆ ರೆಸ್ಪಿರೇಟರಿ ಫೇಲ್ಯೂರ್ಗೆ ಹೋದ್ರು, ಎಷ್ಟೊಂದು ಜನರಿಗೆ ಆಕ್ಸಿಜನ್ ರಿಕ್ವೈರ್ಮೆಂಟ್ ತುಂಬಾ ಜಾಸ್ತಿ ಆಯ್ತು. ದೇ ವೆಂಟ್ ಇನ್ ಟು ರೆಸ್ಪಿರೇಟರಿ ಫೇಲ್ಯೂರ್. ಕೋವಿಡ್ ಡೆತ್ಸ್ ಎಷ್ಟೊಂದು ಆಯ್ತಲ್ಲ. ಸೊ ವೈರಲ್ ನಿಮೋನಿಯಾ ಆಗಿದ್ದದು. ಸೊ ಬ್ಯಾಕ್ಟೀರಿಯಲ್ ನಿಮೋನಿಯಾಗಳು ಕಫದಲ್ಲಿ ಕಂಡು ಬಿಟ್ಟು ಆಮೇಲೆ CT ಸ್ಕ್ಯಾನ್ ಎಲ್ಲ ಮಾಡ್ಬೇಕಾಗುತ್ತೆ. ಅಂದ್ರೆ ಇಟ್ಸ್ ಪಾರ್ಟ್ ಆಫ್ ಟ್ರೀಟ್ಮೆಂಟ್. ಸೊ ಅದು ಬೇರೆ ವಿಷಯ. ಅಂದ್ರೆ ತುಂಬಾ ಸ್ವಲ್ಪ ದಿವಸ ರೆಸ್ಪಾಂಡ್ ಆಗ್ತಾ ಇಲ್ಲ ಕನ್ವೆನ್ಷನಲ್ ಟ್ರೀಟ್ಮೆಂಟ್ ಅಂದ್ರೆ ಆಲ್ವೇಸ್ ಕನ್ಸಲ್ಟ್ ಡಾಕ್ಟರ್ ಅಂಡ್ ಗೆಟ್ ಟ್ರೀಟೆಡ್ ಅಂಡ್ ಎವ್ಯಾಲ್ಯೂಯೇಟೆಡ್ ಪ್ರಾಪರ್ಲಿ. ಆ ತರ ಇದು ಮಾಡ್ಕೊಂಡ್ಬಿಟ್ರೆ ಇದು ಆಗ್ಬಿಡುತ್ತೆ. ಆಮೇಲೆ ಸಿಂಪ್ಟಮ್ಸ್ ಮೇಲೆ ಫೀವರ್ ಇದೆಯಾ, ಆಮೇಲೆ ತುಂಬಾ ದಿವಸದಿಂದ ಇದೆಯಾ, ಸೋರ್ ಥ್ರೋಟ್ ಬರ್ತಾ ಇದೆಯಾ. ವೈರಲ್ ಇನ್ಫೆಕ್ಷನ್ಸ್ ಅಲ್ಲಿ ಏನಾಗುತ್ತೆ, ಫೀವರ್ ಸ್ವಲ್ಪನೇ ಇರ್ಬೋದು. ಆಮೇಲೆ ಏನಾದ್ರು ರ್ಯಾಶಸ್ ಬರ್ತಾ ಇದೆ, ವೈರಲ್ ಅಲ್ಲಿ ಯೂಶುವಲಿ ರ್ಯಾಶಸ್ ಎಲ್ಲ ಬರ್ತಿರುತ್ತೆ, ಅದೆಲ್ಲ ನೋಡ್ಬೋದು. ರಿಸ್ಕ್ ಫ್ಯಾಕ್ಟರ್ಸ್ ಏನೇನು ಕೆಮ್ಮಿಗೆ, ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಅಲ್ಲಿ ಕೋಲ್ಡ್ ಮತ್ತೆ ಫ್ಲೂ ಇದ್ರೆ ರಿಸ್ಕ್, ಅಲರ್ಜಿ, ಸ್ಮೋಕಿಂಗು, ಆಮೇಲೆ ಏರ್ ಪೊಲ್ಯೂಷನ್, ಬ್ರೀದಿಂಗ್ ಪೊಲ್ಯೂಟೆಡ್ ಏರ್. ಈಗ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟೀಸ್ ಎಲ್ಲ ಪೊಲ್ಯೂಷನ್ ಇಸ್ ವೆರಿ ಹೈ. ಸೊ ಅದೆಲ್ಲ ಡಸ್ಟ್, ಸ್ಮೋಕ್, ಕೆಮಿಕಲ್ಸ್ ಆರ್ ಕಾಮನ್ ರಿಸ್ಕ್ ಫ್ಯಾಕ್ಟರ್ಸ್ ಇವೆಲ್ಲ. ಆಮೇಲೆ ಅನ್ಕಂಟ್ರೋಲ್ಡ್ ಅಸ್ತಮ ಇದ್ರೂ ಕೂಡ ಹೈ ರಿಸ್ಕ್. ಆಮೇಲೆ ಕ್ರೋನಿಕ್ ಲಂಗ್ ಡಿಸೀಸಸ್ ಇದ್ರೂ ಕೂಡ ನಮಗೆ ಹೈ ರಿಸ್ಕ್ ಫಾರ್ ಕಾಫ್, ಕ್ರೋನಿಕ್ ಕಾಫ್, ರಿಸ್ಕ್ ಫ್ಯಾಕ್ಟರ್ಸ್ ಫಾರ್ ಕಾಫಿ. ಆಮೇಲೆ ಇನ್ನು ಅನ್ಕಂಟ್ರೋಲ್ಡ್ ಅಸ್ತಮ ಸ್ಪೆಸಿಫಿಕ್ ಫ್ಯಾಕ್ಟರ್ಸ್ ಕೆಲವೊಂದರಲ್ಲಿ ಇರ್ತವೆ. ಅದನ್ನ ಅಡ್ವಾನ್ಸ್ ಸ್ಟೇಜ್ ಆಗಿರ್ಬೋದು. ಒಬೆಸಿಟಿಯಲ್ಲಿ ಹೇಳಿದೆ, ಒಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ, ತುಂಬಾ ಸ್ನೋರಿಂಗ್ ಮಾಡ್ತಾ ಇರ್ತಾರೆ. ಅಕ್ಯುಪೇಷನಲ್ ಎಕ್ಸ್ಪೋಜರ್ ಅಂದ್ರೆ ಒಂದೊಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಲ್ಲಿ ಕೆಲವೊಂದು ಮಟೀರಿಯಲ್ಗಳು ಇರ್ತವೆ, ಅದು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಸೊ ಒಬ್ಬೊಬ್ರಿಗೆ ಅದು ಅಲರ್ಜಿ ಆಗಿ ವರ್ಕ್ ಮಾಡುತ್ತೆ. ಸೊ ಅಲ್ಲಿನೂ ಕೂಡ ಇದು ಕಾಫ್ ಆಗ್ಬೋದು. ಮತ್ತೆ ಪೆಟ್ ಓನರ್ಶಿಪ್, ಪೆಟ್ ನ ತುಂಬಾ ಇದು ಮಾಡೋದು ಕೂಡ ಒಬ್ಬೊಬ್ರಿಗೆ ಇಟ್ ಕ್ಯಾನ್ ಕಾಸ್ ಕಾಫ್. ಆಮೇಲೆ ಬರ್ಡ್ಸ್ ಇಂದನೂ ಒಬ್ಬೊಬ್ರಿಗೆ, ತುಂಬಾ ಜನರಿಗೆ ಅದ್ರ ಬರ್ಡ್ಸ್ ಇನ್ ನಿಯರ್ ವಿಸಿನಿಟಿ ಇದ್ರೆ ಅದರಿಂದನೂ ತುಂಬಾ ಜನರಿಗೆ ಕಾಫ್ ಬರೋ ಚಾನ್ಸಸ್ ತುಂಬಾ ಕಾರಣಗಳು. ಇನ್ನು ಕೆಲವೊಂದು ಫುಡ್ಸ್ ಕೂಡ, ಆಮೇಲೆ ಟೊಬ್ಯಾಕೋ, ಸ್ಮೋಕು, ಸ್ಟೀಮು, ಡಸ್ಟು, ಆಮೇಲೆ ಸ್ಟ್ರಾಂಗ್ ಓಡರ್ಸ್. ಈಗ ಒಂದೊಂದು ಪರ್ಫ್ಯೂಮ್ಸ್ ಎಲ್ಲ ಬರುತ್ತೆ, ಅದು ಫ್ಲವರ್ಸ್ದು, ಪ್ಲಾಂಟ್ಸ್ದು, ಕೋಲ್ಡ್ ಏರ್, ಸ್ಪೈಸಿ ಫುಡ್, ಇವೆಲ್ಲನೂ ಇರಿಟೇಷನ್ ಮಾಡ್ತವೆ. ಆಮೇಲೆ ಪ್ರೆಸೆಂಟ್ ಪೆಟ್ಸ್ ಇಂದನೂ ತುಂಬಾ ಹುಷಾರಾಗಿರ್ಬೇಕು. ಸೊ ಕಾಫ್ ಏನಂದ್ರೆ ಇಟ್ಸ್ ಅದು ಇನ್ಕನ್ವೀನಿಯನ್ಸ್ ಅಲ್ಲ, ಅದು ಆಕ್ಚುಲಿ ನಮಗೆ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಕಾಫ್ ಯಾವ ಸ್ಟೇಜ್ ಅಲ್ಲಿ ನಾವು ಡಾಕ್ಟರ್ ಹತ್ರ ಹೋಗ್ಬೇಕು, ಯಾವ ಸ್ಟೇಜ್ ಅಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್. ಅಂದ್ರೆ ತುಂಬಾ ದಿವಸ ಆಗ್ತಾ ಹೋದ್ರೆ ಬೆಟರ್ ಟು ಕನ್ಸಲ್ಟ್ ಡಾಕ್ಟರ್ ಅಂಡ್ ಗೆಟ್ ಟ್ರೀಟೆಡ್, ಅಂದ್ರೆ ಎವ್ಯಾಲ್ಯೂಯೇಟೆಡ್, ಕಾರಣಗಳು ಕಂಡು ಹಿಡಿದ್ಬಿಟ್ಟು ಟ್ರೀಟ್ಮೆಂಟ್ ಮಾಡ್ಕೋಬೇಕು. ಸೊ ಕೆಮ್ಮು ಒಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮೇ ಹೌದು, ಬಟ್ ಒಂದ್ ಸ್ವಲ್ಪ ಸ್ಟೇಜ್ ಜಾಸ್ತಿ ದಿವಸ ಆದ್ರೆ ಅದು ಏನ್ ಕಾರಣದಿಂದ ಅಂತ ಕಂಡಿಡ್ಕೊಂಡು ಅದನ್ನ ವೈದ್ಯರ ಹತ್ರ ತೋರಿಸ್ಕೊಂಡ್ಬಿಟ್ಟು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಯಾವಾಗ್ಲೂ ಒಳ್ಳೆಯದು. ಸೊ ಥ್ಯಾಂಕ್ ಯು, ಧನ್ಯವಾದಗಳು.